ನಾನು ನಿನಗೆ ಆಜ್ಞಾಪಿಸಿದ್ದೇನಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ರಣಧೀರ ನೋಡಣ್ಣ ಯೆಹೋಶುವಣ್ಣ, ದೇವನ ನಂಬಿ ಗೆದ್ದವನಣ್ಣ. ಯೊರ್ದನ್ ನದಿಯು ದಾರಿ ಬಿಟ್ಟಿತು, ಯೆರಿಕೋ ಕೋಟೆ ಪುಡಿಯಾಯಿತು. ಹೆದರಬೇಡ ಅಂದಿದ್ದ ನಮ್ಮ ದೇವ್ರು, ಈತನ ಕೈ ಹಿಡಿದು ನಡೆಸಿದ್ರು. ರಣಧೀರ ನೋಡಣ್ಣ ಯೆಹೋಶುವಣ್ಣ, ನಂಬಿಕೆ ಸಾಕ್ಷಿ ಕೇಳಣ್ಣ. ಮೋಶೆಯ ಸೇವೆಯಲ್ಲಿ ನಿಂತಿದ್ದ ತಮ್ಮಣ್ಣ, ನೂನನ ಮಗ ಇವನು ಯೆಹೋಶುವಣ್ಣ. ಕೈ ಎತ್ತಿ ಮೋಶೆಯು ಹರಸಿದನು ಅಂದು, ಇಸ್ರಾಯೇಲ್ಯರ ಭಾರವ ಹೊರಿಸಿದನು ಇಂದು. ಹೆದರದಿರು ನೀನು ಬಲವಾಗಿರು ಎಂದ, ಗುರುವಿನ ಆಜ್ಞೆಗೆ ಶರಣಾದ ಈ ಪರ್ವ. ಮೋಶೆಯ ಆತ್ಮವು ಈತನ ಮೇಲೆ ಬಂದಾಗ ಗೆಲುವು ಇವನ ಪಾಲೆ. ಯೊರ್ದನ್ ಮುಂದೆ ಬಂದು ನಿಂತಾಗ ದೇವರು ಮಾಡಿದ ಚಮತ್ಕಾರ. ಪಾದವು ನೀರಿಗೆ ತಗುಲಿದ ತಕ್ಷಣ ಎರಡು ಭಾಗವಾಯ್ತು ನದಿಯಣ್ಣ. ಬಾಳಲೆ ಮೇಲೆ ನಡೆದಂತೆ ಜನರೆಲ್ಲ ದಾಟಿದ್ರು ಸಂಭ್ರಮದಿ. 7 ದಿನವಷ್ಟೇ ಸುತ್ತಿದ್ರು ಸುಮ್ಮನೆ, 7ನೇ ದಿನ ಜೋರಾಯಿತು ಸದ್ದೆ. ಯಾಜಕರು ಕೊಂಬುಗಳ ಊದಿದ್ರು ಅಂದು, ಹರ್ಷಧ್ವನಿ ಮಾಡಿದರು ಜನರೆಲ್ಲ ಬಂದು. ಕೈ ಹಚ್ಚದೆ ಕೋಟೆ ಧರೆಗುರುಳಿತು, ದೇವನ ಮಹಿಮೆ ಜಗಕ್ಕೆ ತಿಳಿಯಿತು. ಶತ್ರುಗಳ ಸೈನ್ಯವು ಎದುರಾದಾಗ ಸೂರ್ಯನನ್ನೇ ನಿಲ್ಲಿಸಿದ ಯೆಹೋಶುವ. ಆಗ ಗಿಬ್ಯೋನಿನ ಮೇಲೆ ಸೂರ್ಯನು ನಿಂತ, ಅಯಾಲೋನ್ ಕಣಿವೆಯಲ್ಲಿ ಚಂದ್ರನು ನಿಂತ. ಪ್ರಾರ್ಥನೆಯ ಶಕ್ತಿ ಎಷ್ಟಿದೆ ನೋಡಣ್ಣ, ಪ್ರಕೃತಿಯೇ ಮಣಿದು ದಾರಿ ಬಿಟ್ಟಿತಣ್ಣ. ಧೈರ್ಯವಂತ ಬಲವಂತ ಮೋಶೆಯ ಶಿಷ್ಯ ಗುಣವಂತ, ಯೆಹೋವನ ನಂಬಿದ ಬಲವಂತ, ನಮ್ಮ ಯೆಹೋಶುವ ಜಯವಂತ.